सृष्टिया हद्नार तारीख दस सार्वजनिक हितरक्षणा समिति देशभक्त देश के बेनबी देशभक्त बिपिन रावत ऐन हेलिकाप्टरल दुर्मरण आड़ी देश भारतीय नोव संगति आ नोव नेपे भारत मात पुत्र पुतलो अथवा सर्कलोर सार्वजनिक हितरक्षण समिति वत शासक सम्मुखली कन्नी सार इतर ना सर्कल के बिपिन रावत सर्कल उद्घाटन बनी अंत तक देशभक्त कल्स के वह जनप्रतिनिधि प्रामाणिक केस होगी निज अदे नूर बंड हि अली मोदे सर्कल अप्रूवल आगे इबांग बट व्यक्ति सार्वजनिक हितरक्षण अल्ली सर्कल यहा दुर्देश इकली का नति पी ए सर्कल आते के पी एम सर्कल आते नम भक्त मार्कंडेश्वर सर्कल आते रानी चन्नम सर्कल आते नम आदि जाम सर्कल आते स्टाचू टाइप ग्रानेट हाकि अली उद्देश्य इलाकोसर और गल इले आगे इन बे इन मूल स्थल ऐसे बरवरी बिपिन रावत बे विमान इन उद्देश्य इकंड शासक कर्क अद्वे दौडदारी शासक कानून अलग गब जनप्रतिनिधि सामान्य ग्राम पंचायत सदस्य मतदार यारू कौर परवा हम नि ड्यूटी अब आ केस अदे वो दौडदा बिंदी कानून गल वर्ष एर सविद हद्द हिंदेन अब अप्रूवल आगे एर सविद हद्द अंदर ऐसी वर्ष हिंदे अप्रूवल आगे मोदी अब याटारो गल बट नमेंगे यारू अली अल सर्कल उद्देश्य यारू मोर आगे दारे ऐसे मोबाइल अभिमान इक संबंध शासक कर्क अली सभी अल्ली बिपिन रावत वृत्त में आस इक अदे बेरवर सूम्ने बीजेपी मातर बर जग हर अभ्यार इतर अब सर्कल मोदे अप्रूवल आगे आगे मोदले आगद्रे स्टाचू मोदी अद्ल गट पुण्यात्म हेसरीटू नमें मूलतवा नमें निम्न रक्षण मे इडी देश सार्वजनिक रक्षण मा कमांडर अध्यक्ष आता और मन नोंद मगन मगन सर्कल रीति हेतारे ते विषय ऐन गोतर एंत देश मगन नड़दी व्यते पड़ता नमी नो आगते नगन नन मगन सर्कल के लिए अड्डी वो नो और ते तेन गे देश मगन याकप आड़े नान याकप देश सोलजर आगे नन मगन कल्सदे नो कल दयु यारूबेड़ी याद दुर्देश कल्स कल्दे शासक होगदार एलू सीरी अद्क गौरव को इडी देश जवाबारी अब सर्कल अंत गुरु एर सविद हद्नर ना जी बी मीटिंग पास आगे अंतर मनोहर स्वामी सीनियर कौनसलर और स्वल्प महिति कोरते या ना जी बी मीटिंग पास अब फस्ट स्टेप अब अलग डीसी डीसी बोर्डी अदा बरत अदादे एर सविद हद्दर अप्रूवल आते आर वर्ष गलती ऊरी बैंक हच केस नाती अस्टे गुम कटकू नूर नूर जन कर्क बंद गुंडगिरी अद नम संप्रदाय अल नम शासक आ रीति नम्बर अब नमदू ना इे सेना मुख्यस्थर सी डी सी मुख्यस्थर मूर सेना मुख्यस्थर केतार इन बेद इवरदार अंत याकंद्रे वे एर सविद हद्द्रे इलीवरेगू ऐन अल्ले ना सर्कल नावे मोदी इन अलग मसीद हर इन ईवत मीटर हर इन अल्ली मन हेतर ईद लक्ष नम समाज को शासक ईद लक्ष अयो इवून सौकार नम मुदे बेड इव सौकार नम मुदे तोर्सको नावे को
ನಾವೆಲ್ಲ ನಾವು 5 ಲಕ್ಷ ಕೊಡ್ತೀವಿ ನೀವು ಬರ್ರಿ ಅಲ್ಲೇ ಮಾಡೋಣ ಸರ್ಕಲ್ ನಾವು ಅಧ್ಯಕ್ಷರು ಯಾರು ವೆಂಕಟೇಶ್ ಅಂತ ಹೇಳಿ ಮಾಜಿ ನಗರಸಭೆ ಅಧ್ಯಕ್ಷರು ಅವರು ಸೈನ್ ಆಗಿದ್ದಿಲ್ಲ ಅದು ತರದುರಿಯಲ್ಲಿ ಸೈನ್ ಮಾಡ್ಸ್ಕೊಂಡು ಬಂದಿದ್ದಾರೆ ಇನ್ನೇನು ಮೊನ್ನೆ ಪೇಪರ್ ನಮ್ಮ ತಿಂಗೆ ತಿಂಗೆ ಐತೆ ಅಂತ ಹೇಳಿ ಸುಮ್ಮನೆ ಯಾವುದೋ ಕೂತ್ಬಿಡ ನಾಲ್ಕು ಜನ ಡಾಕ್ಯುಮೆಂಟ್ಸ್ ಐತೆ ಡಾಕ್ಯುಮೆಂಟೇಶನ್ ಐತೆ ಅತ್ತಕ್ಕೆ ಐತೆ ಸರ್ಕಲ್ ಅನಧಿಕೃತ ಸರ್ಕಲ್ ಗಳಿಗೆ ನೀವು ಇದಾಚಿರಿ ಅಂತ ದಯವಿಟ್ಟು ನಾನು ಹೇಳ್ತೀನಿ ಪೌರಯುಕ್ತರಿಗೆ ಡಿಸಿಯವರಿಗೆ ದಯವಿಟ್ಟು ಆ ಒಂದು ಇದು ಮಾಡಕ್ಕೆ ಹೋಗಬೇಡಿ ಯಾಕಂದ್ರೆ ಗಂಗಾವತಿಯಲ್ಲಿ ಎಲ್ಲಾ ಸಮಾಜದವರ ಸರ್ಕಲ್ ಇದೆ ಅದು ಅಥೆಂಟಿಕ್ ಅಲ್ಲ ಇದ್ರೆ ಆ ಸಮಾಜದವರು ಅವರು ಮುಂದೆ ತಿಳಿವಾದಲ್ಲಿ ಸೀನಾ ಏನೇನಿದೆ ಕಾನೂನು ಚೌಕಟ್ಟಿನಲ್ಲಿ ಅದನ್ನ ಅಧಿಕೃತ ಮಾಡ್ಕೊಂತಾರೆ ದಯವಿಟ್ಟು ಪೌರಯುಕ್ತರಿಗೆ ಏನು ಹೇಳ್ತೀರಿ ಯಾವುದೇ ವೃತ್ತವನ್ನು ನೀವು ಸ್ಟಿಕರ್ ಅಂಟಿಸಕ್ಕಾಗಲಿ ಯಾವುದು ಮಾಡಕ್ಕೆ ಹೋಗಬೇಡಿ ಇವಾಗ ಈ ಮೂಲಕ ಕೇಳ್ಬಿಡ್ತೀನಿ ನಗರಸಭೆ ಪೌರಾಯುಕ್ತರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ ಅವರು ಆ ರಕ್ಷಣಾ ಸಮಿತಿಯವರಿಗೆ ಹೇಳಬೇಕಾಗಿತ್ತು ಈ ಸರ್ಕಲ್ ಈಗಾಗಲೇ ಅನುಮೋದನೆ ಆಗಿದೆ ಅಂತಕಂತದನ್ನ ಅವರು ತಿಳಿಸಿದ್ರೆ ಆ ಭಾಗದಲ್ಲಿ ಮಾಡತಕ್ಕಂತ ಕೆಲಸವನ್ನ ನಮ್ಮ ಶಾಸಕರು ಮಾಡ್ತಾ ಇರಲಿಲ್ಲ ಯಾರು ಪೌರಾಯುಕ್ತ ತಿಳಿಸಬೇಕಾಗಿತ್ತು ಅದಕ್ಕೆ ನಾವು ಕೊಟ್ಟ ಮೇಲೆ ಅಂದ್ರೆ ನಾವು ಅದನ್ನ ಸಾರ್ವಜನಿಕ ರಕ್ಷಣಾ ಸಮಿತಿಯವರಿಗೆ ಕೊಟ್ಟರು ಈಗಾಗಲೇ ಅನುಮೋದನೆ ಆಗಿದೆ ಅನ್ನೋದನ್ನ ಅವರು ಗಮನಕ್ಕೆ ತಂದಿದ್ರೆ ಅಲ್ಲಿ ನಾವು ಸರ್ಕಲ್ನ ಮಾಡತಕ್ಕಂತ ಉದ್ದೇಶ ಇರಲಿಲ್ಲ ಇದರಲ್ಲಿ ನಾವೇನು ಉದ್ದೇಶ ಇಟ್ಕೊಂಡು ಏನು ನಮ್ಮ ಮನೋಹರ ಸ್ವಾಮಿ ಅವರು ಮಾತಾಡ್ತಾ ಇದ್ದಾರೆ ಉದ್ದೇಶದಿಂದ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅದು ನಿಮಗೆ ಸಾಕಂದಮ್ಮ ನಮಗಲ್ಲ ಸಾರ್ವಜನಿಕ ಹಿತರಕ್ಷಣಾ ಸಮಿತಿಯವರಿಗೆ ಅದರ ಬಗ್ಗೆ ಮಾಹಿತಿಯನ್ನ ಪೌರಾಯುಕ್ತರು ಕೊಡಬೇಕಾಗಿತ್ತು ಅದು ಪೌರಾಯುಕ್ತರೇ ದಾರಿ ಮೇಲೆ ಆ ನೋಡಿಕೊಂಡು ಅವರು ಹೇಳಬೇಕಾಗಿತ್ತು ಈಗಾಗಲೇ ಇಲ್ಲಿ ನಿರ್ಣಯ ಆಗಿರೋದ್ರಿಂದ ನೀವು ಮಾಡಬೇಡ್ರಿ ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತಿದ್ರೆ ಯಾರೂ ಹೋಗಿ ಸರ್ಕಲ್ನ ಮಾಡಬೇಕಂತ ಉದ್ದೇಶ ನಮ್ಮ ಯಾರಲ್ಲೂ ಇರಲಿಲ್ಲ ಏನೋ ಮನೆಯವರು ಹೇಳಿಕೆ ಕೊಟ್ಟಿದ್ದಾರೆ ಶಾಸಕರಿಗೆ ಕೊರತೆ ಇದೆ ಅಂತೇಳಿ ಅದು ಸತ್ಯವಾಗಿರ್ತಕ್ಕಂಥ ಮಾತಲ್ಲ ಅವ್ರಿಗೂ ಕಾನೂನಿನ ಜ್ಞಾನ ಎಷ್ಟಿದೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ ಯಾರೋ ಒಬ್ಬರಿಗೆ ಅಂತಲ್ಲ ಎರಡು ಸಾರಿ ಒಬ್ಬ ವ್ಯಕ್ತಿ ಶಾಸಕರಾಗಿ ಆಯ್ಕೆ ಆಗಿದ್ರಂದ್ರೆ ಅವರು ಅರ್ಥ ಮಾಡ್ಕೊಳ್ಬೇಕು ಯಾರು ಮತದಾರರು ಅನನುಭವಿ ಇರ್ತಕ್ಕಂಥವ್ರನ್ನಾಗಲಿ ಜ್ಞಾನ ಇಲ್ಲದಂಥ ವ್ಯಕ್ತಿಗಳನ್ನಾಗಲಿ ಆಯ್ಕೆ ಮಾಡೋದಿಲ್ಲ ಅದಕ್ಕಾಗಿ ನಾವೇನು ಹೇಳಿಕೆಯನ್ನು ಕೊಟ್ಟಿದ್ದೀರ ಅದನ್ನು ವಾಪಸ್ ತಗೊಳ್ಳ್ರಿ ನಮಗೆ ಇನ್ನೂ ಒಂದು 50 ಮೀಟ್ರ್ ದೂರದಲ್ಲಿ ಮಾಡಲೇಬೇಕು ಸರ್ಕಲ್ಲು ಅನ್ನೋದಿತ್ತು ಅಂದರೆ ಒಂದು 50 ಮೀಟ್ರ್ ಆ ಭಾಗದಲ್ಲಿ ನಾವು ಮತ್ತೊಮ್ಮೆ ಮಾಡಿಕೊಳ್ಳ್ರಿ ಏನು ಬಿಪಿನ್ ರಾವತ್ ಅವರು ಅವರ ಕುಟುಂಬ ಸಹಿತವಾಗಿ ಏನು ದುರ್ಮರಣವನ್ನು ಹಾಕಿದ್ದಾರೆ ಇದು ದೇಶಕ್ಕೆ ಒಂದು ದುರ್ಗತಿ ಅಂದರೆ ತಪ್ಪಾಗಲಿಕ್ಕಿಲ್ಲ ಅವರು ನಮ್ಮ ದೇಶವನ್ನು ಮುನ್ನಡೆಸತಕ್ಕಂಥ ವ್ಯಕ್ತಿ ಅವರು ರಿಟೈರ್ಡ್ ಆದರೂ ಸಹಿತ ನಮ್ಮ ದೇಶಕ್ಕೆ ಸೇವೆ ಸಲ್ಲಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ ಹೊರತು ಕೆಟ್ಟ ಉದ್ದೇಶಗಳಿಂದಲ್ಲ ನೀವು ಹೇಳ್ಬೋದು ನೀವೇ ಆ ಕಡೆ ಮಾಡಿಕೊಳ್ಳ್ರಿ ಅಂತೇಳಿ ಒಬ್ಬ ಸೇನಾನಿಗೆ ಮತ್ತೊಮ್ಮೆ ಬೇರೆ ಕಡೆ ಮಾಡೋದ್ರಿಂದ ಆ ವ್ಯಕ್ತಿಯ ಗೌರವಕ್ಕೆ ಚ್ಯುತಿ ತಂದಂಗಾಗುತ್ತೆ ಅದಕ್ಕಾಗಿ ನಾವೇನು ಎಲ್ಲರೂ ಸೇರಿ ಊರಿನ ಹಿತರಕ್ಷಣಾ ಸಮಿತಿಯವರು ಮಾಡಿದ್ದಾರೆ ಆ ಭಾಗದಲ್ಲಿ ಬಿಪಿನ್ ರಾವತ್ ಅವರ ಸರ್ಕಲ್ ನಿರ್ಮಾಣ ಮಾಡಲಿ ಅದಕ್ಕೆ ತಾವು ಸಹಿತ ಕೈಗೂಡಿಸ್ರಿ ಯಾರು ಇದರಲ್ಲಿ ಕೋಮು ಅಥವಾ ದುರುದ್ದೇಶದಿಂದ ಮಾಡಿರ್ತಕ್ಕಂಥ ಉದ್ದೇಶ ನಮ್ಮಲ್ಲಿ ಯಾರಲ್ಲೂ ಇಲ್ಲ ನಾವು ಶಾಸಕರಾದ ಪ್ರಣಾಮ ಮಂಡಳಿಯವರು 10ನೇ ತಾರೀಕು ಬಿಪಿನ್ ರಾವತ್ ಅವರ ಉಕ್ತ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದನ್ನೇ ನೆನಪಿಟ್ಟುಕೊಂಡು ವಿರೋಧ ಪಕ್ಷದವರು ಶಾಸಕರು ಗಂಗಾವತಿಯಲ್ಲಿ ಶಾಂತಿ ಕದಡ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷ ಕೋಮು ಸೌಹಾರ್ದತೆಯನ್ನು ಕದಡಿ ಮುಂದೆ ಅಧಿಕಾರಕ್ಕೆ ಬರುವಲ್ಲಿ ಪ್ರಯತ್ನ ನಡೆಸ್ತಾ ಇದೆ ಅಂತ ಹೇಳ್ತಾ ಇದೆ ಆದರೆ ನಮ್ಮ ಪಕ್ಷ ಮತ್ತು ಸಿದ್ಧಾಂತ ಸಂಘಟನೆ ಕಾರ್ಯಕರ್ತರ ಮೂಲಕ ಈ ದೇಶದಲ್ಲಿ ಅಭಿವೃದ್ಧಿ ಕೆಲಸಗಳ ಮೂಲಕ ಇವತ್ತು ಕೇಂದ್ರ ಮತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆ ಯಾವುದೇ ಕೋಮು ಸೌಹಾರ್ದತೆ ಕದಡಿ ಅಧಿಕಾರಕ್ಕೆ ಬರುವಂತಹ ಒಂದು ಕೆಲಸ ಭಾರತೀಯ ಜನತಾ ಪಕ್ಷ ಎಂದಿಗೂ ಮಾಡಿಲ್ಲ ಮುಂದೂ ಮಾಡ್ತಾ ಇದೆ ಮತ್ತು ಮೂರು ಸೇನೆಯ ದಂಡ ನಾಯಕರಾದಂತಹ ಹುತಾತ್ಮ ಬಿಪಿನ್ ರಾವತ್ ಅವರು ಈ ದೇಶದ 130 ಕೋಟಿ ಜನರ ಒಂದು ರಕ್ಷಣೆಗೋಸ್ಕರ ಈ ದೇಶದ ಒಂದು ಮಹಾನ್ ಸೇನಾನಿಯಾಗಿ ಹುತಾತ್ಮರಾಗಿದ್ದಾರೆ ಅವರು ಭಾರತೀಯ ಜನತಾ ಪಕ್ಷದ ಸೇನಾನಿ ಅಲ್ಲ ಈ ದೇಶದ 130 ಕೋಟಿ ಭಾರತೀಯರ ಒಂದು ಸೇನಾನಿಯಾಗಿ ಹುತಾತ್ಮರಾಗಿದ್ದಾರೆ ನಿಜವಾದ ಭಾರತೀಯರು ಯಾರೇ ಆಗಿದ್ರೆ ಇವತ್ತು ಅವರು ಹುತಾತ್ಮರಾದ ತಕ್ಷಣ ಅವರಿಗೆ ಗೌರವ ಕೊಡಬೇಕಾದ್ರೆ ಇವತ್ತು ವೃತ್ತ ನಿರ್ಮಾಣಕ್ಕೆ ಯಾರೋ ಭಾರತೀಯರು ವಿರೋಧ ಮಾಡಕ್ಕ ಸಾಧ್ಯ ಇಲ್ಲ ಇವತ್ತು ಗಂಗಾವತಿಯಲ್ಲಿ ಇವತ್ತು ಒಂದು ಕೋಮಿನ ಒಂದು ಜನ ಇವತ್ತು ಗಂಗಾವತಿಯ ಒಂದು ಶಾಂತಿಯನ್ನು ಅಧಿಕರಿಸಬೇಕು ಒಂದು ಒಂದೇ ಕಾರಣಕ್ಕೆ ಇವತ್ತು ಆ ಪಕ್ಷದ ಒಂದು ಸೀನಿಯರ್ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ ಇವತ್ತು ಅಬ್ದುಲ್ ಕಲಾಂ ಇರ್ಬೋದು ಬಿಪಿನ್ ರಾವತ್ ಇರ್ಬೋದು ದೇಶಕ್ಕಾಗಿ ಹುತಾತ್ಮರಾದಂತೂ ದೇಶಕ್ಕಾಗಿ ಸೇವೆ ಮಾಡಿದಂತ ಮಹಾನ್ ನಾಯಕರು ಇವತ್ತು ಅವರ ಒಂದು ವೃತ್ತ ಎಲ್ಲೇ ನಿರ್ಮಾಣ ಮಾಡಲಿ ಇವತ್ತು
ಅದಕ್ಕೆ ಯಾರು ವಿರೋಧ ಮಾಡಬಾರ್ದು ಅದು ದೇಶ ದ್ರೋಹಿ ಕೆಲಸ ಅಂತ ಅವರೇ ಆ ಪಕ್ಷದ ಮುಖಂಡರು ಹೇಳ್ತಾ ಇದ್ದಾರೆ. ಇವತ್ತು ನಾವು ಆ ವಿರೋಧ ಪಕ್ಷದವ್ರು ಹೇಳಕ್ಕೆ ಬಯಸ್ತಾ ಇದ್ದೇನೆ, ಇದು ಶಾಸಕರ ಕೆಲಸ ಅಲ್ಲ. ದಯಮಾಡಿ ತಾವು ಅರ್ಥ ಮಾಡಿಕೊಳ್ಬೇಕು. ಒಂದು ತಾವು ಭಾರತೀಯರಾಗಿದ್ರೆ ಇವತ್ತು ಆ ವೃತ್ತಕ್ಕೆ ತಾವು ಗೌರವ ಕೊಟ್ಟು ಒಂದು ಇಸ್ಲಾಂ ವೃತ್ತ ತಾವು ಎಲ್ಲೇ ಮಾಡಿ ನಾವು ಸಹಕಾರ ಕೊಡ್ತೀವಿ. ದಯಮಾಡಿ ಆ ವೃತ್ತಕ್ಕೆ ನಿರ್ಮಾಣಕ್ಕೆ ತಾವು ವಿರೋಧ ಮಾಡಬಾರ್ದು ಅಂತೇಳಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷನಾಗಿ ಅವ್ರ ಮಾತ್ರ ಹೇಳ್ತಾರೆ. ಮೊನ್ನೆ ದಿನ ಏನು ಬಿಪಿನ್ ರಾವತ್ ಅಂತೇಳಿ ನಮ್ಮ ಜಾಗೃತಿ ಸಮಿತಿಯವರು ಗ್ರಂಥಾಲಯ ಮಾಡಕ್ಕೆ ಅಂತೇಳಿ ಶಾಸಕರನ್ನ ಕರ್ಕೊಂಡು ಹೋಗಿದ್ರು. ನಾನು ಎಲ್ಲರಿಗೂ ಹೇಳೋದಿಷ್ಟೇ, ನಮ್ಮ ಗಂಗಾವತಿ ಶಾಸಕರಿಗೆ ಆಲ್ರೆಡಿ ಇಸ್ಲಾಂಪುರ ಅಂತ ಅಂತೇಳಿ ಪರ್ಮಿಷನ್ ತಗೊಂಡಿದ್ದು ಗೊತ್ತಿದ್ದಿಲ್ಲ. ಇದು ಮೊದಲೇ ಒಂದು ವಿಷಯ. ಈಗಾಗಲೇ ಸಾರ್ವಜನಿಕ ಹಿತರಕ್ಷಣಾ ಸಮಿತಿಯವರು ಅಲ್ಲಿ ಬಿಪಿನ್ ರಾವತ್ ಸರ್ಕಲ್ ಅಂತ ನಾಮಕರಣ ಮಾಡೋದ್ರಲ್ಲಿಂದ ನಾವು ಕಾಂಗ್ರೆಸ್ ಪಕ್ಷದವ್ರಿಗೆ ಮತ್ತು ಮುಸಲ್ಮಾನ್ ಬಾಂಧವರಿಗೆ ಕೇಳೋದಿಷ್ಟೇ, ದಯಮಾಡಿ ಅವರು ಯಾವುದೇ ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿಯಲ್ಲ, ಅಥವಾ ಏನವರು ನಾಮಕರಣ ಮಾಡಿರ್ತಕ್ಕಂಥದ್ದು ಯಾವುದೇ ಒಂದು ಪಾರ್ಟಿ ಲೀಡರು ಅಥವಾ ಇನ್ಯಾವುದೇ ವ್ಯಕ್ತಿಯ ಹೆಸರನ್ನ ಅದಕ್ಕೆ ಇಟ್ಟಿಲ್ಲ. ಆದ್ದರಿಂದ ದಯಮಾಡಿ ತಾವು ಈ ಒಂದು ಸರ್ಕಲ್ಗೆ ಅನುಮತಿಯನ್ನು ಮಾಡಿಕೊಡ್ರಿ. ತಾವೇನಾದರೂ ಇಂಥ ದೇಶಭಕ್ತಿಯ ದೇಶ ಪ್ರೇಮಿಯ ಸರ್ಕಲ್ಗೆ ವಿರೋಧ ಮಾಡಿದರೆ ನಾಳೆ ದೇಶಾದ್ಯಂತ ಇದೊಂದು ದೊಡ್ಡ ಚರ್ಚೆ ಆಗುತ್ತೆ. ಅಂಥ ಒಂದು ಅಪಕೀರ್ತಿಗೆ ನಾವು ಒಳಗಾಗೋದು ಬೇಡ. ನಾವೆಲ್ಲರೂ ಕೂಡ ಇದಕ್ಕೆ ಸಹಕಾರ ಮಾಡಿರಿ. ನಾವು ಇಸ್ಲಾಂಪುರ ಸರ್ಕಲ್ ಅಂತೇಳಿ ಎಲ್ಲಿ ಮಾಡೋಕ್ಕೆ ಬಯಸ್ತೀರಿ, ಅದಕ್ಕೆ ನಾವು ಕೂಡ ಖಂಡಿತವಾಗಿಯೂ ಅದಕ್ಕೆ ಸಹಮತವನ್ನು ಸಹಕಾರವನ್ನು ಕೊಡ್ತೀವಿ. ನಾವು ಯಾವುದೇ ಮುಸ್ಲಿಂ ಜಾತಿಯ ವಿರೋಧಿಗಳಲ್ಲ. ಇಸ್ಲಾಂಪುರ ಮಾಡಿದ್ದರಿಂದಲೇ ಇವರಲ್ಲಿ ಬಂದು ಬಿಪಿನ್ ರಾವತ್ ಸರ್ಕಲನ್ನು ಮಾಡಿದ್ರು ಅಂತಕ್ಕಂಥದ್ದು ಶುದ್ಧ ಸುಳ್ಳು. ಆದ್ದರಿಂದ ದಯಮಾಡಿ ತಾವು ಅದನ್ನು ಕಿಚ್ಚಕ್ಕೆ ಅಥವಾ ತೆರವುಗೊಳಿಸೋಕ್ಕೆ ಮನಸ್ಸು ಮಾಡಿದರೆ ಅದರ ಅಪಖ್ಯಾತಿ ತಮ್ಮ ಮೇಲೆ ಬರುತ್ತೆ. ಆದ್ದರಿಂದ ಅಂಥ ಕೆಲಸಕ್ಕೆ ತಾವು ಮುಂದಾಗಬಾರ್ದು. ಆ ಸರ್ಕಲನ್ನು ಅಲ್ಲೇ ಉಳಿಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಎಲ್ಲರಲ್ಲಿ ಟೈಮಿಂಗ್ ಮಾಡ್ತೇವೆ. ಚುನಾವಣೆ ಹತ್ರ ಬರ್ತಾ ಇದೆ, ನಾವು ಯಾವುದೇ ರೀತಿ ಒಂದು ಗಲಾಟೆ ಮಾಡ್ಕೋಬೇಕು ಅನ್ನೋ ಉದ್ದೇಶ ಅವ್ರಿಗಿರೋದು, ನಮಗೆಲ್ಲ ಇಲ್ಲ. ಅಂದರೆ ಈ ಬಿಜೆಪಿ ಸರ್ಕಾರದ ಆಡಳಿತದಲ್ಲಿ ಒಂದು ಕೂಡ ಎಂದು ಗೆಲುವೆ ಕೂಡ ಆಗಿಲ್ಲ. ದುರಾದೃಷ್ಟವಾಗಿ ಅವರೇ ಗುಂಪು ಕಟ್ಟಿಗೆ ಬಂದು ಆ ದಿನ ರಾತ್ರಿ ಗುಂಪು ಸೇರಿದವರು ಅವರು, ನಾವಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು. ಆಮೇಲೆ ಕೆಲವು ವ್ಯಕ್ತಿಗಳು ಹೇಳ್ತಾರೆ, ಏ ಅದಕ್ಕೆ ಬೇಕಿದ್ರೆ ಸಾರ್ವಜನಿಕವಾಗಿ ಫಂಡ್ ಎತ್ತಾರೆ. ಫಸ್ಟ್ ಫಂಡ್ ಎತ್ತದ್ರಲ್ಲಿ ಆ ಸರ್ಕಲನ್ನು ಸ್ಥಾಪನೆ ಮಾಡಿದ್ದನ್ನು ಅಲ್ಲಿ ಸ್ಥಾಪನೆ ಪೂರ್ಣ ಮಾಡಿ ಆಮೇಲೆ ಫಂಡ್ ಎತ್ತಕ್ಕೆ ಹೋಗಿ. ಆ ಸಮಾಜದಾಗ ಆ ಸಮಾಜದ ಕೆಲಸಗಳೇ ಸಾಕಷ್ಟು ಇರ್ತಾವ. ಆಮೇಲೆ ವಾಲ್ಮೀಕಿ ಸರ್ಕಲ್ ಅಂತ ಎತ್ತಿದ್ರು. ವಾಲ್ಮೀಕಿ ಸರ್ಕಲ್ ನಾವು ಕಟ್ಟಿರೋದು 40 ವರ್ಷದ ಹಿಂದಗಡೆ, 2012 ನಂತರ ಅಲ್ಲ. ಅಲ್ಲ, ನಾವು ಕೆಲವು ವ್ಯಕ್ತಿಗಳಿಗೆ ಹೇಳ್ತಾ ಇದ್ದೀನಿ, ಹುಟ್ಟಿದ್ಕಿನ ಮುಂಚೆ ಇರ್ತಕ್ಕಂಥ ಸರ್ಕಲ್. ಆದ್ರೆ ಇದು ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದು ಯಾವಾಗ 2012 ನಂತರ ಏನಾಗಿ ಅವ್ರು ಪರಿಶೀಲನೆ ಮಾಡ್ತಾರೆ. ಬೇಕಿದ್ರೆ ಅವ್ರು ನೋಡ್ತಾ ಪರಿಶೀಲನೆ ಮಾಡಿ ಕಾನೂನು ಪರವಾಗಿ ಅದು ಏನಿದೆ ಅವ್ರು ಮಾಡಲಿ. ಆಮೇಲೆ ಅದು ಆ ಸಮಾಜದವ್ರು ಹೋಗಿ ಆ ಸಮಾಜದಲ್ಲಿ ಏನಂತ ಅವರು ದಾಖಲೆಗಳನ್ನು ಸಲ್ಲಿಸಿ ಅವ್ರು ಸರಿಪಡಿಸ್ಕೊಳ್ತಾರೆ. ಹಾಸ್ಪಿಟಲ್ ಇರೋದೇ ಆ ರೀತಿ ಯಾವುದೋ ರಾತ್ರಿ ರಾತ್ರಿ ಕೂಡ ಮಾಡ್ಕೊಳ್ತಾರೆ. ಅದರಲ್ಲೇ ಅದರಲ್ಲಿ ನಿಪುಣರು ಅವರು. ನಿಮಗೆ ಅನುಮಾನ ಇಲ್ಲಿ ಸಾರ್ವಜನಿಕ ಹಿತರಕ್ಷಣಾ ವೇದಿಕೆಯವರು ಸರ್ಕಲ್ ಉದ್ಘಾಟನೆ ಮಾಡೋಕೆ ನಮ್ಮ ಶಾಸಕರು ಕರೆದ ಅದು ಗಂಗಾವತಿ ಶಾಸಕರು ಯಾರು ಕೂಡ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ತು. ಅಲ್ಲಿ ಒಂದು ಕೋಮಿನವರು ಅದನ್ನ ತಡೆ ಹಿಡ್ದ. ಇದು ಯಾವುದೇ ಪಾರ್ಟಿಯವರು ಅದು ಮಾಡಿದ್ದಿಲ್ಲ. ನಿನ್ನೆ ಅವ್ರು ಯಾಕೆ ಅದ್ ಪಾರ್ಟಿ ರಚಿಸ್ಕೊಂಡ್ರೆ ಅದನ್ನ ಯಾರು ತಮಗೆ ಮುಂದೆ ಬಿಡೋಕ್ಕಾಗಲ್ಲ. ಕೋಮಿನವರು ಆತ ಮಾಜಿ ಶಾಸಕರು ಮತ್ತು ಸಚಿವರು ನಮ್ಮಲ್ಲೇ ಒಳ ಜಗಳನ್ನು ಹಚ್ಕೋಬೇಕಂತೇಳಿ ಈಗ ನಿನ್ನೆ ಪ್ರೆಸ್ ಮೀಟ್ ಮಾಡಿದಿಲ್ಲ. ಇವ್ರು ಯಾರು ಅವತ್ತು ರಾತ್ರಿ ಯಾರು ವಿರೋಧ ಮಾಡಿಲ್ಲ. ಅವತ್ತು ಸರ್ಕಲ್ ಆದಂತ ಸಂದರ್ಭದಲ್ಲಿ ನಿನ್ನೆ ಪತ್ರಿಕೆ ಅಂದ್ರೆ ಇವ್ರಿಗೇನು ಆ ಏರಿಯಾದಲ್ಲಿ ಇರ್ತಕ್ಕಂತ ಇವರು ನಾವು ಒಂದಷ್ಟು ನೇರವಾದ ಪ್ರಶ್ನೆ ಅವರಿಗೆ ನಂದು ನೇರವಾದ ಪ್ರಶ್ನೆ. ಆ ಕೋಮಿನವ್ರು ಯಾಕೆ ಮಾಡಲಿಲ್ಲ, ಇವ್ರು ಅನ್ನ ನಮ್ಮವ್ರು ಯಾಕೆ ಪ್ರೆಸ್ ಮೀಟ್ ಮಾಡಿದ್ರು, ಇದೇನು ಪಾರ್ಟಿಗೆ ಸಂಬಂಧ ವಿಷಯ ಇತ್ತ, ಇದು ಬಿಜೆಪಿ ಹೋಗಿ ಏನು ಹಾಕಿದ್ರ, ಕಾಂಗ್ರೆಸ್ ವಿರೋಧ ಮಾಡಿದ್ರ, ಪಾರ್ಟಿಯಿಂದ ಯಾಕೆ ತಗೊಂಡ್ಬಂದ್ರಿ ಇದನ್ನ. ಒಬ್ಬ ಮಾಜಿ ಸಚಿವರು ಅವರು ತಮ್ಮ ಭ್ರಮೆಯಲ್ಲೇ ಇದ್ದಾರೆ. ತಾವು ಯಾಕೆ ಇನ್ನು ಇವತ್ತಿನವರೆಗೂ ಅದ್ರ ಬಗ್ಗೆ ತಕ್ರಾರು ಇರ್ತಾ ಇಲ್ಲ, ಅವರು ಮಾತಾಡ್ತಾ ಇಲ್ಲ ಯಾಕೆ. ತಮ್ಮ ಕೋಮಿನೇರಲ್ಲಪ್ಪ ಇವತ್ತು ವಿರೋಧ ಮಾಡಿದವರು ನಾವು ಕೇಳ್ತಾ ಇದ್ದೀವಿ. ತಮ್ಮ ಕೋಮಿನೇರ್ ಕೂಡ ಪ್ರೆಸ್ ಮೀಟ್ ಮಾಡ್ತಾರೆ, ವಿವಿಧ ಸಮಾಜದಲ್ಲಿ ಕುಂದಿಸಿ ತಮ್ಮ ಪಕ್ಷದವ್ರನ್ನ ಯಾಕೆ ಪಕ್ಷಕ್ಕೆ ಯಾಕೆ ತಗೊಂಡ್ಬಂದ್ರಿ ಇದನ್ನ. ಆಮೇಲೆ ಪಕ್ಷದಲ್ಲಿ ಯಾರಾದ್ರೂ ಹೇಳಿದ್ವಿ ಅವ್ರಿಗೆ, ನಮ್ಮ ಶಾಸಕರು ಗಂಗಾವತಿ ಶಾಸಕರು ಹಿತರಕ್ಷಣ ವೇದಿಕೆ ಅದು ಕರೆದಿದ್ದಾರೆ ಹೋಗಿದ್ದಾರೆ ಅವರು. ಪಾರ್ಟಿ ಏನ್ ಸಂಬಂಧ ಇದಕ್ಕೆ? ಇಡೀ ದೇಶ ಬಿಪಿನ್ ರಾವತ್ ಅದೇ ತಮ್ಮ ಕಾಂಗ್ರೆಸ್ ಪಾರ್ಟಿ ಅವ್ರ ಸಿಎಂ ಇಬ್ರಾಹಿಂ ಅವರು ಹೇಳಿದ್ರು ಯಾವುದೇ ಆಪರೇಷನ್ ಮಾಡಬಾರ್ದು ಅಂತೇಳಿ ಹೇಳಿದ್ರು.
ಪ್ರಿಯಾಂಕಾ ಇವರು ಗಣೇಶ್ ಹೇಳಿದ್ದಾರೆ ಇದರ ಪಾರ್ಟಿಯಲ್ಲಿ ಯಾಕಂದ್ರೆ ಇವರು ನಾನು ಒಂದು ನೇರವಾದ ಪ್ರಶ್ನೆ ತಮ್ಮ ಕೋಮಿಗೆ ತನ್ನ ಸ್ವಜಾತಿಗೆ ತನ್ನ ಸ್ವಜಾತಿಗೆ ಪ್ರೀತಿ ಗಿಟ್ಟಲಕ್ಕೋಸ್ಕರ ನಮ್ಮ ಜಾತಿ ಮತ್ತು ವಿವಿಧ ಜಾತಿಗಳ ಲೀಡರ್ಗಳನ್ನ ಇವ್ರು ಏನು ಮಾಡ್ತಾರಂತ ತಮ್ಮ ಬೇಳೆಯನ್ನು ಬೇಸಿಗೆಕ್ಕೋಸ್ಕರ ಆತನ ಪರವಾಗಿ ಮಾತಾಡ್ತಾರೆ ಅಷ್ಟೇ ಇವರು ನಾಲ್ಕು ವರ್ಷ ಆಯ್ತು ಇವತ್ತು ನಮ್ಮ ಸರ್ಕಾರ ಬಂದು ನಮ್ಮ ಶಾಸಕರಾಗಿ ಎಲ್ಲಾದ್ರೂ ಕೋಮಗಲಭೆಗಳಾಗಿದವ ಇಂದ್ರ ಸರ್ಕಾರ ಮತ್ತು ಇಂದ್ರದ ಶಾಸಕರ ಅವಧಿಯಲ್ಲಿ ನೋಡ್ರಿ ಅವ್ರು ಹೇಳ್ತಾರ ಸುಮ್ಮನೆ ಇದನ್ನ ದೀರ್ಘಕ್ಕೆ ಹೋಯ್ತಾ ಇದ್ರಂತ ಯಾರು ಇದ್ರ ದೀರ್ಘಕ್ಕೆ ದೀರ್ಘಕ್ಕೆ ಹೋಯ್ತಿದ್ದಾರೆ ಯಾರು ನಾವು ಉದ್ಘಾಟನೆ ಸರ್ಕಾರ ಶಾಸಕರು ಉದ್ಘಾಟನೆ ಮಾಡಿದಾರೆ ಬಂದಿದ್ದಾರೆ ಅವ್ರು ತಮ್ಮ ಕೋಮಿನವ್ರು ಕರ್ಕೊಂಡ್ಬಂದು ವಿವಿಧ ಕೋಮಿನ ಕರ್ಕೊಂಡ್ಬಂದು ಗಲಾಟೆ ಮಾಡಿದ್ರು ಅವರು ಯಾರು ಗಲಾಟೆ ಇಲ್ಲ 200-300 ಜನ ಸೇರಿದ್ದವರು ನಮ್ಮರು ಯಾರು 200-300 ಜನ ಸೇರಿಲ್ಲ ಹತ್ತು ನಿಮಿಷದಾಗ 200-300 ಜನ ಸೇರೋ ಪ್ರವೃತ್ತಿ ಅವ್ರದೈತಿ ಉಂಡಾಗಡಿ ಮಾಡ್ಕೊಳ್ಳೋ ಪ್ರವೃತ್ತಿ ಅವ್ರ ಹತ್ರ ಬೆಳೆಸಿದವರು ನಾವ್ ಯಾರು ನಮ್ಮ ಕಾರ್ಯಕರ್ತರಿಗೆ ನಾವ್ ಯಾವ ಅಂತ ಉದ್ದೇಶಗಳನ್ನು ಹೇಳೋದು ಇಲ್ಲ ಹೋಗಿತ್ತು ನಾವು ಏಕಾಏಕ ಹೋಗಿಲ್ಲ ನಾವ್ ಯಾರು ಹೋಗಿಲ್ಲ ಕಾನೂನು ರೀತಿನೇ ಪೌರಾಯಿತರು ತೆಗಿಯಕ್ ಹೋದ್ರೆ ಅದೇ ಕೋಮಿನವರು ಬಂದು ಗಲಾಟೆ ಮಾಡಿ ನಾಲ್ಕು ಜನ ಬಂದು ಗಲಾಟೆ ಮಾಡಿ ಗಂಗಾವತಿನೇ ಕೋಮೆ ದೊಡ್ಡದಾಗಿದೆ ಈಗ ಅವ್ರಿಗೆ ಕಾನೂನು ಅವ್ರಿಗೆ ಗೊತ್ತಿಲ್ಲ ಸ್ಪೆಷಲಿ ಗಂಗಾವತಿನೇ ಮಾತ್ರ ಕೋಮೆ ದೊಡ್ಡದು ಕಾನೂನು ದೊಡ್ಡದಲ್ಲ ಈಗ ನಾವು ಕಾನೂನು ಗೌರವ ಕೊಡೋದು ಅವ್ರು ಕಾನೂನು ಗೌರವ ಕೊಡೋದು ಅವ್ರ ಬಗ್ಗೆ ಕುಂದಿರ್ತೀವಿ ಅವ್ರು ಎಲ್ಲೆಲ್ಲದವ ಅವ್ರು ನಾವು ಕುಂದ ಅದು ಮಾಡ್ಬೇಕು ಅವ್ರು ಎಲ್ಲೆಲ್ಲದವ ನಾವು ಕುಂದಿರ್ತೀವಿ ಅವ್ರ ಬಿಲ್ಡಿಂಗ್ ಕೂಡ ಎಲ್ಲೆಲ್ಲದ ನಮಗೆ ಗೊತ್ತಿದೆ ಡಾಕ್ಯುಮೆಂಟ್ ಸಣ್ಣ ಇದಾವ ನಾವು ಹೋಗಿ ಕುಂದಿರ್ತೀವಿ ಅದು ನಮಗೆ ಕಾನೂನು ಅರಿವು ಐತೆ ಅವ್ರಿಗೆ ಕಾನೂನು ಅರಿವಿಲ್ಲ ಸ್ವಾಮಿ ಶಾಮಿನ್ ಮನೆಯವರು ಅಂದ್ರೆ ಅವ್ರು ತಮ್ಮ ಹೆಸರು ಮಾಶಾನಂದ್ರೆ ಹೋಗಿತ್ತು ನಾವು ಏಕಾಏಕ ಹೋಗಿಲ್ಲ ನಾವ್ ಯಾರು ಹೋಗಿಲ್ಲ ಕಾನೂನು ರೀತಿನೇ ಪೌರಾಯಿತರು ತೆಗಿಯಕ್ ಹೋದ್ರೆ ಅದೇ ಕೋಮಿನವರು ಬಂದು ಗಲಾಟೆ ಮಾಡಿ ನಾಲ್ಕು ಜನ ಬಂದು ಗಲಾಟೆ ಮಾಡಿ ಹೋದ್ರು ಕಾನೂನು ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಗಂಗಾವತಿನೇ ಕೋಮೆ ದೊಡ್ಡದಾಗಿದೆ ಈಗ ಅವ್ರಿಗೆ ಕಾನೂನು ಅವ್ರಿಗೆ ಗೊತ್ತಿಲ್ಲ ಸ್ಪೆಷಲಿ ಗಂಗಾವತಿನೇ ಮಾತ್ರ ಕೋಮೆ ದೊಡ್ಡದು ಕಾನೂನು ದೊಡ್ಡದಲ್ಲ ಈಗ ನಾವು ಕಾನೂನು ಗೌರವ ಕೊಡೋದು ಅವ್ರು ಕಾನೂನು ಗೌರವ ಕೊಡೋದು ಅವ್ರ ಬಗ್ಗೆ ರಾಜಕೀಯ ನಾವು ಅವ್ರು ಕುಂದಿರ್ತೀವಿ ಅವ್ರು ಎಲ್ಲೆಲ್ಲದವ ಅವ್ರು ನಾವು ಕುಂದಿರ್ತೀವಿ ಅದು ಮಾಡ್ಬೇಕು ಅವ್ರು ಎಲ್ಲೆಲ್ಲದವ ನಾವು ಕುಂದಿರ್ತೀವಿ ಅವ್ರ ಬಿಲ್ಡಿಂಗ್ ಕೂಡ ಎಲ್ಲೆಲ್ಲದ ನಮಗೆ ಗೊತ್ತಿದ್ದಾರೆ ಡಾಕ್ಯುಮೆಂಟ್ ಸಣ್ಣ ಇದಾವ ನಾವು ಹೋಗಿ ಕುಂದಿರ್ತೀವಿ ಅದು ನಮಗೆ ಕಾನೂನು ಅರಿವು ಐತೆ ಅವ್ರಿಗೆ ಕಾನೂನು ಅರಿವಿಲ್ಲ ಮಾಜಿ ಸಚಿವ ಹತ್ರ ಬೇಳೆ ಬೇಸ್ಕೊಂಡ್ರ ಇನ್ನೊಂದ ಬಗ್ಗೆ ಮಾತಾಡದೆ ಆಯ್ತಂದ್ರೆ ಮುಂದಿನ ತೀರ್ಮಾನಗಳಲ್ಲಿ ಇದನ್ನ ತೀವ್ರ ಖಂಡನೆ ಮಾಡ್ತೀವಿ ತಕ್ಕ ಶಾಸನ ಕರೆಸ್ತೀವಿ ಅಂತ ಹೇಳ್ತೀವಿ ಹಿಂದೂ ಸಮಾಜ ಇದಕ್ಕೆ ಸದಾ ಸಿದ್ಧ ಇದೆ